ನಿಮ್ಮ ನೆಚ್ಚಿನ ಸೀರಿಯಲ್ಗಳನ್ನು ಟಿವಿಯಲ್ಲಿ ಪ್ರಸಾರ ಆದ ತಕ್ಷಣವೇ ವೀಕ್ಷಿಸಿ ಸನ್ ನೆಕ್ಸ್ಟ್ ಆಪ್ನಲ್ಲಿ ಭಾರತದ ಬಳಕೆದಾರರಿಗೆ ಉಚಿತ ಈಗಲೇ ಡೌನ್ಲೋಡ್ ಮಾಡಿ ಮತ್ತೆ ಅದಕ್ಕೆ ಹೇಳೋದು ಮಕ್ಕಳ ಹತ್ರ ನಾವು ಯಾವಾಗ್ಲೂ ಒಳ್ಳೆ ಮಾತುಗಳನ್ನೇ ಆಡ್ಬೇಕು ಅಂತ ಹೇಮಾ ಮನೆಯೇ ಮಕ್ಕಳ ಮೊದಲ ಪಾಠಶಾಲೆ ಅಂತಾರೆ ನೀವಿದನ್ ಕೇಳಿಲ್ವಾ ವಿಕ್ಕಿ ಬಿಸಿ ಬಿಸಿ ಹಾಲು ರೆಡಿ ಆಗಿದೆ ತಗೋ ಹಾಲು ಕುಡಿ ನಾನೊಂದು ಇಂಪಾರ್ಟೆಂಟ್ ಕಾಲ್ ಮಾಡ್ಬೇಕು ಅದನ್ನ ಮುಗಿಸ್ಕೊಂಬರ್ತೀನಿ ಆಯ್ತಾ ಹೇಮಾ ಹಾಲು ಕುಡಿಸ್ಬಿಡಿ ನಾನು ಕುಡಿಸ್ತೀನಿ ಹಾಲು ಕುಡಿಯೋ ನಾನು ಹಾಲು ಕುಡಿಯಲ್ಲ ಹಾಲು ಕುಡಿದ್ರೆ ಸರಿ ಇವಾಗ ನಾನು ಕುಡಿಯಲ್ಲ ಒಳ್ಳೆ ಮಾತಲ್ಲಿ ಹೇಳ್ತಿದ್ದೀನಿ ಹಾಲು ಕುಡಿ ನಾನು ಗೇಮ್ ಮಾಡ್ತಿದ್ದೀನಿ ಕುಡಿಯಲ್ಲ ನಾನು ಕುಡಿಯೋ ಕತ್ತೆ ಅನ್ನಪೂರ್ಣ ಅವರು ಹಲೋ ಹಾಯ್ ರೇಖಾ ಹಾಯ್ ರೇಖಾ ಅಲ್ಲ ನಾನು ಪಿ ಸಿ ರೇಖಾ ಈಗ ಓ ಅದೇ ಅದೇ ಪಿ ಸಿ ರೇಖಾ ಹೇಗಿದ್ದೀರಾ ರೇಖಾ ಮಾಲಿನಿ ಹೇಗಿದ್ದಾರೆ ರೀ ರೇಖಾ ಪೊಲೀಸ್ ಸ್ಟೇಷನ್ ಎಲ್ಲ ಅಡ್ಜಸ್ಟ್ ಆಯ್ತು ತಾನೇ ನಿಮ್ಗೆ ಪೊಲೀಸ್ ಸ್ಟೇಷನ್ ಅಡ್ಜಸ್ಟ್ ಆಯ್ತು ಆದ್ರೆ ಬೋರ್ ಅಂತೂ ಆಗ್ತಾ ಇಲ್ಲ ಓಕೆ ಓಕೆ ಹೌದು ನೀವು ಹೇಗಿದ್ದೀರಾ ನನ್ ಕತೆ ಯಾಕೆ ಕೇಳ್ತೀರಾ ರೇಖಾ ಇನ್ಸ್ಪೆಕ್ಟರ್ ಮಗ ಮತ್ತೆ ಹೆಂಡತಿ ಬಂದಿದ್ದಾರೆ ಆ ಇನ್ಸ್ಪೆಕ್ಟರ್ ಮಗನ್ನ ಹೇಗ್ ಬೆಳೆಸ್ಬೇಕೋ ಹಾಗ್ ಬೆಳೆಸಿಲ್ಲ ರೀ ಹೇಗೆಗೋ ಬೆಳೆಸ್ಬಿಟ್ಟಿದ್ದಾರೆ ಅಯ್ಯಯ್ಯೋ ತುಂಬಾ ವರ್ಟ್ ಆಗಿ ಬಿಹೇವ್ ಮಾಡ್ತಾನೆ ಅವನನ್ನ ಕರೆಕ್ಟ್ ದಾರಿಗೆ ತರ್ಬೇಕು ಅದ್ ಸರಿ ರೇಖಾ ನಮ್ ಯಜಮಾನ್ರ ಇಲ್ಲಿ ನಿಮ್ ಯಜಮಾನ್ರ ಟೀ ತರಕ್ ಹೋದ್ರು ಎಷ್ಟು ಕೊಬ್ಬು ನಿಮ್ಗೆ ಟೀ ತರಕ್ಕೆ ನಮ್ ಯಜಮಾನ್ ಯಾಕ್ರಿ ಕಳಿಸಿದ್ರಿ ನೀವ್ ಹೋಗ್ಬೇಕಾಗಿತ್ತು ನಿಮ್ಗಾಗ್ಲಿಲ್ಲ ಅಂದ್ರೆ ಮಾಲಿನ ಕಳಿಸ್ಬೇಕಾಗಿತ್ತು ನಿಮ್ ಇಬ್ರು ಕೈಲೂ ಆಗಿಲ್ಲ ಅಂದ್ರೆ ಆ ಇನ್ಸ್ಪೆಕ್ಟರ್ ಕಳಿಸ್ಬೇಕಾಗಿತ್ತು ನಮ್ಮ ಯಜಮಾನ್ರ ಯಾಕ್ರಿ ಕಳ್ಸಿದ್ರಿ ಟ್ಯಾನ್ ಆಗಲ್ವಾ ಅವರು ಅಯ್ಯೋ ನಾವೇನ್ ತರಕ್ ಹೇಳಿಲ್ಲ ನಾನೇ ತರ್ತೀನಿ ಅಂತ ಕುಂಟ್ಕೊಂಡು ಹೋಗಿದ್ದಾರೆ ಸರಿ ಸರಿ ಹಾ ಆಯ್ತು ಬಿಡಿ ಅವ್ರಿಗೆ ಫೋನ್ ಮಾಡ್ಕೋತೀನಿ ಏನೋ ನಾವ್ ಕಳ್ಸಿರೋ ತರ ನಮ್ಮೇಲೆ ಎಗರಾಡ್ತಾರೆ ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು ದ್ವೇಷವೆಂಬ ವಿಷವ ನೀ ಸುಟ್ಟು ಹಾಕಬೇಕು ಇವ್ರ ಯಾಕೆ ಹೋಗ್ಬೇಕಿತ್ತು ಅಯ್ಯೋ ಯಾರು ಮರೆಯ ಏನಮ್ಮೇ ಎಲ್ರಿ ಇದ್ದೀರಾ ಬ್ಯಾಂಕ್ ಅಕ್ಕಲ್ಲಿ ಮಸಾಜ್ ಮಾಡಿಸ್ಕೊತಾವ್ನು ಏನ್ ಹೇಳು ಕರೆಕ್ಟ್ ಆಗಿ ಹೇಳಿ ಎಲ್ಲಿದ್ದೀರಾ ಅಂತ ಟೀ ತರಕ್ ಹೋಗ್ತಾವ್ನು ಏನ್ ಹೇಳಮ್ಮೆ ನೀವ್ ಯಾಕ್ರಿ ಟೀ ತರಕ್ ಹೋಗ್ತಾ ಇದ್ದೀರಾ ಅವೆಲ್ಲ ನನ್ಗೆ ಗೊತ್ತಿಲ್ಲ ಒಂದ್ ಐದ್ ನಿಮಿಷ ಮನೆಗ್ ಬಂದ್ ಹೋಗಿ ಬನ್ನಿ ಅನ್ಬಿಟ್ಟಿಟ್ಕಳೆ ಬರಕ್ ಇದ್ಕೆಟೋಯ್ತಾ ಬರಲ್ಲ ಅವೆಲ್ಲ ನನಗ್ ಗೊತ್ತಿಲ್ಲ ನಾನ್ ಹೇಳಿದ ತಕ್ಷಣ ನನ್ ಕಣ್ ಮುಂದೆ ಪ್ರತ್ಯಕ್ಷ ಆಗ್ಬೇಕು ಅಷ್ಟೇ ಅಬ್ಬಾ ಆಯ್ತು ಬರ್ತೀನಿ ಬಂದಿ ಎಲ್ಲಿಗ್ರಿ ಹೋಗ್ತಾ ಇದ್ರಿ ಹೇಳಿಲ್ಲ ಫೋನ್ ಟೀ ತರಕ್ ಹೋಯ್ತಾವ್ನಿ ಅಂತ ಟೀ ತರಕ್ಕೆ ಅವ್ರಿದ್ದಾರೆ ನೀವ್ ಯಾಕೆ ಹೋಗ್ಬೇಕಿತ್ತು ಅಯ್ಯೋ ದಡ್ಡ ಬಟ್ಟಿತದೆ ಮೇಪಲ್ ರೈಸು ಟೀ ತರಕ್ಕೆ 50 ರೂಪಾಯಿ ಕೊಟ್ಟಿರ್ತಾರ ಅದ್ರಲ್ಲಿ 40 ರೂಪಾಯಿ ಟೀ ತಗತ್ತೀನಿ 10 ರೂಪಾಯಿನ ಜೋಬ್ ಒಳಗ್ ಬಿಟ್ಕತ್ತೀನಿ ಹೌದಾ ಹಾಗಾದ್ರೆ ಆ ಇನ್ಸ್ಪೆಕ್ಟರ್ಗೆ ದಿನಕ್ಕೆ 10 ಸಲ ಟೀ ತಂದು ಕೊಟ್ಬಿಡಿ ಅಷ್ಟೇ ಅಲ್ಲ ಕಮ್ಮಿ ಆಚೆಗ್ ಬಂದು ಹೋಗ್ಬೇಕಾದ್ರೆ ಫುಟ್ಪಾತ್ ಮೇಲೆ ಅಂಗಡಿಗಳು ಇರ್ತಾವಲ್ಲ ಅಲ್ಲಿರೋರ್ ತಮ್ಮೆಲ್ಲ 10 ರೂಪಾಯಿ 20 ರೂಪಾಯಿ ಇಸ್ಕೊಂಡು ಜೋಬ್ ಬಿಟ್ಕತ್ತೀನಿ ಏನಿಲ್ಲ ಅಂದ್ರೆ ದಿನಕ್ಕೆ ಒಂದ್ 700 ರೂಪಾಯಿಂದ 800 ರೂಪಾಯಿ ಆಯ್ತದೆ 700ರಿಂದ 800 ರೂಪಾಯಿ ಅದೆಷ್ಟಾಗತ್ತೋ ಬಿಡತ್ತೋ ಗೊತ್ತಿಲ್ಲ ರೀ ಎಷ್ಟೇ ಕಲೆಕ್ಷನ್ ಆದ್ರೂ ಅದನ್ ಪೂರ್ತಿ ಒಟ್ ಮಾಡ್ಕೊಂಡು ಸಂಜೆ ನನ್ ಕೈಗೆ ತಂದು ಕೊಟ್ಬಿಡ್ಬೇಕು ಇವನ್ ಯಾವ ಸೀಮೆ ಪೊಲೀಸು ಅಷ್ಟೊತ್ತಿಂದ ಆರು ನೋಡಿದ್ರು ಸ್ಟ್ಯಾಚು ತರ ನಿಂತ್ಕೊಂಡವನೆ ನಾನ್ಯಾಕ್ ನಿಂತ ಕೈ ತಂದು ಕೊಡ್ಬೇಕು ಈಗ ಅದನ್ನೆಲ್ಲ ಬಿಟ್ಟಕ್ಕು ಈಗ ಯಾಕೆ ಕರ್ದ ಅದನ್ನ ಹೇಳು ಒಂದ್ ನಿಮಿಷ ಇರಿ ಇರಿ ಒಂದ್ ನಿಮಿಷ
ಮುಖ ಸ್ವಲ್ಪ ಬೇವ್ರಿದೆ, ಯಾಕೆ ಇಷ್ಟೊಂದು ಬೇವ್ರತಾ ಇದ್ದೀರಾ? ಒರ್ಸ್ಕೊಳ್ಳಿ ಸ್ವಲ್ಪ. ನಿಮ್ ತಾತ ಏಸಿ ಹಾಕ್ಸ್ಕೊಟ್ಟನೆ, ಬಿಸ್ನಲ್ಲಿ ಓಡಾಡೋದು ಗೊತ್ತಾ? ಫೋಟೋ ಯಾಕೆ ತಗೋತಾ ಇದೀವ ನಿಮಿಷ ಸ್ಮೈಲ್ ಮಾಡಿ. ಅಯ್ಯೋ ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಿದ್ದೀರಾ ನೀವು. ಈ ಪಿ ಸಿ ಡ್ರೆಸ್ ಅಲ್ಲಿ ಹೇಗ್ ಕಾಣಿಸ್ತೀರ ಅಂತ ನೋಡ್ಬೇಕಿತ್ತು ರೀ, ಅದಕ್ಕೆ ಬರಕ್ ಹೇಳಿ. ಅದಕ್ಕೆ ಬರಕ್ ಹೇಳಿದ್ದ? ಹೌದು. ಅಲ್ಲಿ ಬಾಡಿ ಬಿಟ್ಬಿಟ್ಟು ಇಲ್ಲಿ ಆತ್ಮ ಬಂದಿರೋದು ಗೊತ್ತಾ? ಅಷ್ಟೇ ತಾನೆ. ಇರ್ಲಿ ಬಿಡಿ, ನಿಮ್ ಬಾಡಿ ಮುಟ್ಟೋ ಧೈರ್ಯ ಯಾರಿಗ್ರಿ ಇದೆ? ನೀವೇನ್ ಬರೀ ಬೋರೆಗೌಡನ? ನೀವು ಈ ಅನ್ನಪೂರ್ಣನ್ ಗಂಡ ಅನ್ನಪೂರ್ಣ ಬೋರೆಗೌಡ ರೀ. ನಿಮ್ ಬಾಡಿ ಮುಟ್ಟೋ ಧೈರ್ಯ ಯಾರಿಗೂ ಇಲ್ಲ. ಫಸ್ಟ್ ಟೈಮ್ ಹೆಂಡ್ರ ಹೆಸರನ್ನ ಮುಂದೆ ಹಾಕೊಂಡು ಗಂಡ ಹೆಸರನ್ನ ಹಿಂದೆ ಹಾಕತ್ತಾ ಇರೋದು. ಇರ್ಲಿ ಬಿಡು. ಯಾರಲ್ಲಿ ಕಿರ್ಚ್ಕೋತಾರದು? ಇನ್ಸ್ಪೆಕ್ಟರ್ ಹೆಂಡತಿರಿ, ಏನಾಯ್ತೇನು, ಯಾಕೆ ಹೇಗೆ ಕಿರ್ಚ್ಕೋತಿದ್ದಾರೆ? ನಾನು ಹೋಗಿ ನೋಡ್ತೀನಿ, ನೀವು ಹೊರಡಿ ಹೊರಡ್ರಿ. ಈ ಹೇಮಾಗ ಏನಾಯ್ತು, ಯಾಕೆ ಹೇಗೆ ಕಿರ್ಚ್ಕೋತಿದ್ದಾರೆ? ಮಗುಗ್ ಹಾಲ್ ಕುಡ್ಸಿ ಅಂದ್ರೆ ಫೇಸ್ ವಾಶ್ ತರ ಮಿಲ್ಕ್ ವಾಶ್ ಮಾಡ್ಕೊಂಡ್ಬಿಟ್ಟಿದಾರಲ್ಲ ಇವ್ರು. ಅಯ್ಯೋ, ಏನ್ ಹೇಮಾ ಇದು? ಅವನಿಗೆ ಹಾಲ್ ಕುಡ್ಸಿ ಅಂದ್ರೆ ಮುಖಕ್ಕೆ ಹಾಲ್ ಹಾಕೊಂಡ್ಬಿಟ್ಟಿದೀರಾ? ನಾನ್ ಯಾಕೆ ಹಾಕೊಳ್ಳಿ, ಈ ಕತ್ತೆನೆ ಹಾಕಿದ್ದು. ವಿಕ್ಕಿ ವಿಕ್ಕಿ, ಹಾಲ್ ಕುಡಿ ಅಂತ ಹೇಳ್ ಹೋದೆ ತಾನೆ, ಅಮ್ಮನ್ ಮುಖಕ್ಕೆ ಯಾಕೆ ಹಾಲ್ ಚೆಲ್ದೆ? ಅವ್ರ ಗೇಮ್ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ತಾ ಇದ್ರು, ಕತ್ತೆ ಕತ್ತೆ ಅಂತ ಬೈದು ಹೊಡಿತಾ ಇದ್ರು. ಸರಿ ಸರಿ, ಒಂದ್ ನಿಮಿಷ ಬಾಯಿಲಿ, ಈ ಫೋನ್ ನ ಇಲ್ಲಿ ಇಟ್ಬಿಡು, ನಾನ್ ನಿನ್ಗೆ ಬೇರೆ ಹಾಲ್ ಕೊಡ್ತೀನಿ ಬಾ. ಹಾಲ್ಗೆ ಜಾಸ್ತಿ ಸಕ್ಕರೆ ಹಾಕ್ಲಾ ಕಮ್ಮಿ ಸಕ್ಕರೆ ಹಾಕ್ಲಾ? ಜಾಸ್ತಿ ನೋಡು, ಸಕ್ಕರೆ ಜಾಸ್ತಿ ತಿಂದ್ರೆ ಬೋನ್ಸ್ ಎಲ್ಲ ವೀಕ್ ಆಗ್ಬಿಡುತ್ತೆ. ಬೋನ್ಸ್ ಸ್ಟ್ರಾಂಗ್ ಆಗಿರ್ಬೇಕು ಅಂದ್ರೆ ಸಕ್ಕರೆ ಲಿಮಿಟ್ ಅಲ್ಲಿ ತಿನ್ಬೇಕು. ಆಯ್ತಾ? ಆಯ್ತು. ಹಾಲ್ ಕುಡಿದ್ರೆ ನಿನಗೇನಾಗತ್ತೆ? ಶಕ್ತಿ ಬರುತ್ತೆ. ಶಕ್ತಿ ಬಂದ್ರೆ ನೀನು ಸ್ಟ್ರಾಂಗೆಸ್ಟ್ ಪೊಲೀಸ್ ಆಗ್ಬೋದು. ಅವಾಗ ಕಳ್ಳರನ್ನ ಗುಡು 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 ಅಂತ ಓಡಿ ಒಂದೇ ಸಲ ಹಿಡ್ದು ಬಿಡ್ಬೋದು. ಆಮೇಲೆ ಕಳ್ಳರ ಜೊತೆ ಡಿಶಮ್ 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 ಅಂತ ಫೈಟ್ ಮಾಡ್ಬೋದು. ಇದೆಲ್ಲ ಮಾಡ್ಬೇಕು ಅಂದ್ರೆ ನಿನ್ಗೆ ಏನಾಗ್ಬೇಕು? ಶಕ್ತಿ ಬರ್ಬೇಕು. ಶಕ್ತಿ ಬರ್ಬೇಕು ಅಂದ್ರೆ ಜಾಣ ಮರಿತರ ನನ್ ಮಾತ್ ಕೇಳಿ ಈ ಹಾಲನ್ನ ಕುಡಿಬೇಕು. ಆಯ್ತು. ಹಾರ್ಲಿಕ್ಸ್ ಹಾಕ್ಲಾ? ಬೇಡ. ಓಕೆ, ಈಗ ಬರೀ ಹಾಲ್ ಕುಡಿ, ಸಂಜೆ ಹಾರ್ಲಿಕ್ಸ್ ಹಾಕೊಡ್ತೀನಿ. ಆಯ್ತಾ? ಗುಡ್ ಬಾಯ್. ಒಂದ್ ಕೆಲ್ಸ ಮಾಡು, ಅಲ್ಲಿ ಹಾಲ್ ಅಲ್ಲಿ ಕೂತ್ಕೊಂಡು ಆರಾಮಾಗಿ ಕುಡಿ. ಆಯ್ತಾ? ಆಯ್ತು. ಓಕೆ. ಬೇಜಾರು ಮಾಡ್ಕೋಬೇಡಿ ಹೇಮಾ, ಮಕ್ಳಿಗೆ ನಾವು ಪ್ರತಿದಿನ ಚಿಕ್ಕ ಚಿಕ್ಕ ವಿಷಯಕ್ಕೂ ಹೊಡೆಯೋದು ಬಡಿಯೋದು ಮಾಡಿದ್ರೆ ಅವ್ರಿಗೆ ನಮ್ಮ ಮೇಲೆ ಭಯ ಹೊಟ್ಟೋಗ್ಬಿಡತ್ತೆ, ಬಂಡಾಗ್ಬಿಡ್ತಾರೆ. ಹೊಡಿತೀನಿ ಅಂತ ಹೆದರ್ಸ್ಬೇಕೆ ಹೊರತು ಹೊಡಿಬಾರ್ದು. ಎಲ್ಲದಕ್ಕಿಂತ ಹೆಚ್ಚಾಗಿ ಮಕ್ಳ ಹತ್ರ ನಾವು ತುಂಬಾ ತಾಳ್ಮೆಯಿಂದ ವರ್ತಿಸ್ಬೇಕು. ಏನೇ ಹೇಳದಿದ್ರು ಪ್ರೀತಿಯಿಂದ ಹೇಳ್ಬೇಕು, ಆಗ ಅವರು ನಮ್ಮ ಮಾತು ಕೇಳ್ತಾರೆ. ಇರ್ಲಿ ಬಿಡಿ, ಹೋಗ್ತಾ ಹೋಗ್ತಾ ನಿಮಗೂ ಅಭ್ಯಾಸ ಆಗತ್ತೆ. ಹೋಗಿ ಮುಖ ತೊಳ್ಕೊಳ್ಳಿ. ಗುಲಾಬಿ ಅವರೇ, ಲಾಂಗ್ ಡ್ರೈವ್ ಹೋಗ್ತಾ ಇದೀವಲ್ಲ, ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕ್ಸ್ಬಿಡ್ತೀನಿ. ಫುಲ್ ಟ್ಯಾಂಕ್. ಏನ್ರಿ ಮಾಡ್ತಿದ್ದೀರಾ ಅಲ್ರಿ, 24 ಗಂಟೆ ತೂಕಡಿಸ್ತಾ ಇರ್ತೀರಲ್ರಿ, ಯಾವ ಸಿಮೆ ಪೊಲೀಸ್ ರೀ ನೀವು? ಸರ್, ನಿಮ್ ಕಣ್ಣಿಗೆ ನಾನು ನಿದ್ದೆ ಮಾಡ್ತಾ ಇರೋ ತರ ಕಾಣಿಸ್ತಾ ಸರ್? ಮತ್ತಿನ್ನೇನ್ ಮಾಡ್ತಿದ್ರು ಸರ್? ಯೋಚನೆ ಮಾಡ್ತಾ ಇದ್ದೆ ಸರ್. ಯೋಚನೆ? ಹಾ. ಯಾರ ಬಗ್ಗೆ ಸರ್? ನಿಮ್ ಬಗ್ಗೆನೆ ಸರ್. ನನ್ನ ಬಗ್ಗೆ? ಹಾ. ಏನು ಸರ್? ಏನಂದ್ರೆ ಆ ಚೀಟರ್ಗಳು ಸಿಗದೆ ಹೋದ್ರೆ ಅನ್ಯಾಯವಾಗಿ ನೀವು ಡಿಸ್ಮಿಸ್ ಆಗ್ಬಿಡ್ತಿರಲ್ಲ ಅಂತ.